ತೀವ್ರವಾದ ನೆಗಡಿ, ಕೆಮ್ಮು, ಸೈನಸ್ ಮತ್ತು ಉಬ್ಬಸ ಇಂಥವೇನಾರ ಇದ್ರ ಪ್ರತಿದಿನ ಲಿಂಗ ಮುದ್ರಾವನ್ನ ಪ್ರಾಕ್ಟೀಸ್ ಮಾಡ್ರಿ. ಸೊ ಇದನ್ನ 15ರಿಂದ 20 ನಿಮಿಷ ಅಷ್ಟ ಪ್ರಾಕ್ಟೀಸ್ ಮಾಡಬೇಕು. ಮತ್ತು ಅವಶ್ಯ ಇದ್ರೆ ಮಾತ್ರ ಇದನ್ನ ಪ್ರಾಕ್ಟೀಸ್ ಮಾಡ್ರಿ. ಯಾವ ರೀತಿ ಮಾಡೋದು ಅಂತಂದ್ರ, ಮೊದಲು ಬಲಗೈನ ಐತಲ್ಲ ಈ ರೀತಿ ಮುಷ್ಟಿ ಮಾಡ್ಕೋಬೇಕು, ಹೆಬ್ಬೆಟ್ ಮೇಲೆ ಬರಬೇಕು. ಇನ್ನೊಂದು ಕೈ ಈ ರೀತಿ ತಗೊಂಡು ಬಲಗೈ ಎಡಗೈ ಮೇಲೆ ಇರಲಿ. ಈ ರೀತಿ ನೆನ್ಪಿಟ್ಕೋರಿ. 15ರಿಂದ 20 ನಿಮಿಷ ಅಷ್ಟ ಮಾಡಬೇಕು. ಅವಶ್ಯ ಇದ್ರೆ ಅಷ್ಟ ಮಾಡ್ರಿ. ಮತ್ತು ಜಾಸ್ತಿ ಚಳಿ ಆಗಕತ್ತೈತೆ ಅಂದ್ರೂ ಕೂಡ ಇದನ್ನ ನೀವು ಪ್ರಾಕ್ಟೀಸ್ ಮಾಡ್ಬೋದು. ಸೊ ಇದರಿಂದ ದೇಹದಲ್ಲಿ ಶಾಖ ಉತ್ಪತ್ತಿ ಆಗ್ತೈತಿ. ಸೊ ಅದಕ್ಕೆ ಇದನ್ನೇನಾದ್ರೂ ನೀವು ಪ್ರಾಕ್ಟೀಸ್ ಮಾಡಿದ್ದೀರಪ್ಪ, ನಿಮ್ಗೆ ಅವಶ್ಯಕತೆ ಐತೆ ಮಾಡಿದ್ರಿ ಅಂತಂದ್ರ ಸೊ ಅವತ್ತಿನ ದಿನ ಶರಬತ್ತು, ಹಾಲು ಮತ್ತು ನೀರು ಜಾಸ್ತಿ ಕುಡಿಬೇಕು. ಮಜ್ಜಿಗೆ ಕೂಡ ಕುಡೀರಿ. ಆಮೇಲೆ ಇದನ್ನ ಯಾರು ಮಾಡಬಾರ್ದು ಅಂತಂದ್ರ, ಅಲ್ಸರ್, ತಲೆ ಸುತ್ತು, ಅಸಿಡಿಟಿ ಇರೋರು ಮತ್ತು ಪಿತ್ತ ವಿಕಾರ ಇರೋರು ಖಂಡಿತವಾಗಿ ಇದನ್ನ ಮಾಡಲೇಬಾರ್ದು.